ಎಂಜಾಯ್ ಹಾಯ್ ಹಲೋ ನಮಸ್ಕಾರ. ನಾವು ಇವತ್ತು ಕುಡಲ್ ಹತ್ರನೇ ಇರುವಂಥ ಒಂದು 40 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಲೊಕೇಶನ್ ಸಾವ್ಡಾವ್ ವಾಟರ್ಫಾಲ್ ಅಂತ. ಸಾವ್ಡಾವ್ SAVDAV ಅಂತ. ಬನ್ನಿ, ಆ ವಾಟರ್ಫಾಲ್ ಹತ್ರ ಬಂದಿದ್ದೇವೆ. ವಾಟರ್ಫಾಲ್ ನಿಮಗೆ ತೋರಿಸ್ತೇವೆ. ಹೋಗುವ ಮುಂದಕ್ಕೆ. ಓಕೆ, ವಾಟರ್ಫಾಲ್ ಹತ್ರ ಬಂದಿವೆ. ಬನ್ನಿ, ವಾಟರ್ಫಾಲ್ ತೋರಿಸ್ತೇನೆ. ಸಖತ್ತಾಗಿದೆ ವಾಟರ್ಫಾಲ್. ಓಕೆ, ಮರಾಠಿಯಲ್ಲಿ ವಾಟರ್ಫಾಲಿಗೆ ದಬಾ ದಬಾ ಏನೋ ಮಾಡ್ಬಿಡಿ, ದಬಾ ದಬಾ ಅಂತ ಹೇಳ್ತಾರಂತೆ. ಇವರು ಇಲ್ಲಿ ಒಳ್ಳೆ ಮಹಾರಾಷ್ಟ್ರದವರು, ನಮ್ಮ ಊರಿನ ಆಲ್ಮೋಸ್ಟ್ ಮಹಾರಾಷ್ಟ್ರದವರು. ನೋಡಿರ್ಬೋದು, ಲಾಸ್ಟ್ ಮಂಗಳೂರು ವಿಡಿಯೋದಲ್ಲಿ ಕೆಲವರಲ್ಲಿ ಇದ್ಲು. ಈಗ ಅವರು ಇಲ್ಲೇ ಇರೋದು ಕುಡಲ್ ಹತ್ರ ಅಂತ. ಇವರು ಮತ್ತು ಇನ್ನೊಂದು ಜನ ಇಲ್ಲಿ ಮಾಯ ನಮ್ಮ ನೋಡಿ, ಸಾವ್ದಾವ್ ದಬ್ ಅಂತ ಬರುತ್ತೇವೆ. ಮೋಸ್ಟ್ಲಿ ನೀರು ದಬ ದಬ ಬೀಳ್ತಲ್ಲ, ಅದಕ್ಕೆ ಅವರು ಹಾಗೆ ಹೆಸರು ಇಟ್ಟಿರಬೇಕು ಅಂದ. ನನ್ನ ಮಗಳೊಟ್ಟಿಗೆ ಇದು ಫಸ್ಟ್ ಲಾಗ್, ಟ್ರಾವೆಲ್ ಲಾಗ್. ಈಗಿನ ಒಂದು ಬೇರೆ ಲಾಗ್ ಮಾಡಿರ್ಬೋದು. ಫಸ್ಟ್ ಟೈಮ್ ನಾವು ಟ್ರಾವೆಲ್ ಮಾಡ್ತಿದ್ದೇವೆ ಒಟ್ಟಿಗೆ. ಅಬ್ಬೆ ಎಂಜಾಯ್ ಒಂದುಂಟು, ಎಂಜಾಯ್ ಮಾಡು ಫಾಲ್ಸ್, ಎಂಜಾಯ್ ಮಾಡು ಒಳ್ಳೆ ಎಂಜಾಯ್ ಮಾಡು ಫಾಲ್ಸ್. ಎಡೇಜೆ ಬನ್ನಿ. Straight cruising, headed for a bruising, watching out for number one. You gotta slow down, look around you, son. Today is just today and not tomorrow. Where you're going, rest your head. Where you're going, brightness looks big. Where you're going, truth cannot be hid. You gotta get going. Easy now, you gotta get going. Easy now. Be hard working so you can be deserving of the rest that you are given. You gotta slow down and look around you. ಫ್ರೀ ಫಿಶ್ ಆಗಿದೆ ಕೂಡ ಇದೆ. ಇದು ಮಾಲ್ಗೆ ಇದ್ರೆ ಒಂದು 100-200 ಕೊಡಬೇಕು. ಇಲ್ಲಿ ಫ್ರೀ ಇದೆ. ಮುಂಜಾನೆ ಮೀನು ಬರ್ತಾನ ತೋರಿಸ್ತೇನೆ. ನೀರು ಹರಿದೋಗೋದು ಇಲ್ಲಿಂದ ನೋಡಿ, ಅಲ್ಲಿ ಇರೋದು ಜಲಪಾತ. ಸ್ವಲ್ಪ ಸ್ಟೆಪ್ಸ್ ಇಳಿದುಕೊಂಡು ಹೋಗುವಾಗ ಅದೇ ಸಿಕ್ಕೋದು. ಆ ಕಡೆ ಹತ್ತಿರದಿಂದ ತೋರಿಸ್ತೇವೆ. ಓಕೆ, ಇದರ ಹತ್ತಿರ ಎಲ್ಲಿಯಾದರೂ ಬಂದಿದ್ದರೆ ವಿಸಿಟ್ ಮಾಡ್ಬೋದು. ದೂರದಿಂದ ಬರುವಷ್ಟು ದೊಡ್ಡ ಜಲಪಾತ ಅಲ್ಲ. ಇನ್ ಕೇಸ್ ಆಫ್ ಗೋವಾದ ಆಫ್ ಬೀಟ್ ಪ್ಲೇಸ್ ಬೇಕಿದ್ರೆ ಬರ್ಬೋದು. ಗೋವಾದಿಂದ ತುಂಬ ಜಾಸ್ತಿ ದೂರ ಏನಿಲ್ಲ, ಇದು ಒಂದು 90 ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಬಜಿಲ್
ಬಜ್ಜಿಕಾಯಿ ಈಗ ಓಕೆ. ಎಲ್ಲರದ್ದು ಗೋವಾಕ್ಕೆ ಹೋಗುವಂತ ತುಂಬ ಪ್ರೆಷರ್ ಇತ್ತು, ಬಟ್ ಸಕ್ಸಸ್ಫುಲ್ ಮಾಡಿ ಗೋವಾವನ್ನು ಲಗಡಿ ತೆಗೆದಿದ್ದೇವೆ ಈಗ. ಅದೇ ಈಗ ಗೋವಾ ಬರುತ್ತೆ ಅದ. ಓಕೆ, ಇವರೇ ನಂದು ಮಾಮ ಮಾಮಿ ಅವ್ರದ್ದು ಸ್ಪಾನ್ಸರ್ ಟೂರ್ ಇದು. ಅದು ಇವರು ಸ್ಪಾನ್ಸರ್ಡ್ ಬೈ ದೀಸ್ ಗೈಸ್. ಮಿಲ್ತಾ ಇದೆ ಕನ್ನಡದಲ್ಲಿ ಮಾತಾಡಿ ಮಾರೆ. ಸ್ಪೆಷಲ್ ಬೋರ್ಡ್ ಇಲ್ಲಿ ಸಿಗ್ತದೆ. ಇದು ಗಾವ್ಕರ್ ಅಂತ ಅವರ ಹೆಸರು. ಇಲ್ಲಿ ಒಳ್ಳೆ ಬಜ್ಜಿ ಸ್ಪೆಷಲ್ ಪೋಡಿ ಮಾಡಿ ಕೊಡ್ತಾರೆ ಇವರು. ಈ ಜನ ಬ್ಯಾನ್ ಮಾಡ್ಬೋದು ಕರ್ನಾಟಕ. ಓಕೆ, ನಮ್ಮ ಜೋಜ ಬಕ ಬುಪ್ಪುವಾರ. ಅಯ್ಯೋ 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 ಜೋಜ. ವಾಟರ್ಫಾಲ್ ಹೋಗಿ ಬಂದು ಒಂದು ಮಾಲ್ವನ್ ಅಂತ ಇದೆ. ಮಾಲ್ವನ್ನಲ್ಲಿ ಒಂದು ಹೋಟೆಲ್ಗೆ ಬಂದಿವೆ. ಇಲ್ಲಿ ನೋಡ್ಬೋದು ಸ್ವೀಟ್ ಸೋಲ್ ಕಡಿ ಅದ, ಸ್ವೀಟ್ ಅದ ಸೋಲ್ ಕಡಿ ಅಂತೆ. ಡೈಜೆಷನ್ಗೆ ಒಳ್ಳೇದಂತೆ ಇದು. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮಾಲ್ವಾನಿದ್ದು ಬೀಚ್ ಅಥವಾ ಪೋರ್ಟ್ ಏನೋ ಓಪನ್ ಇದೆ ನೋಡ್ತೇವೆ, ಅದನ್ನು ತೋರಿಸ್ತೇವೆ. ಅಲ್ಲಿವರೆಗೆ ನಮ್ಮ ಈ ಚಾನಲ್ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತುಂಬ ಗಲಾಟೆ ಇದೆ, ದಯವಿಟ್ಟು ಗಲಾಟೆಯಲ್ಲಿ ಕೂಡ ಸ್ವಲ್ಪ ಶೇರ್ ಮಾಡಿದ್ದು ಕೇಳಿದರೆ ಸ್ವಲ್ಪ ಶೇರ್ ಮಾಡಿ. ಬಾಯ್.